ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಅಲ್ಲಿ ನಮ್ಮ ಭಾರತ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿಯವರ ಜೊತೆ ಹಲವರ ಮೀಟಿಂಗ್ ನಡೆಯುತ್ತಿದೆ. ಆ ಮೀಟಿಂಗ್ನಲ್ಲಿ ಚೀಫ್ ಇಂಜಿನಿಯರ್ಗಳಿಗೆ ಕೆಲವು ಸೂಚನೆಗಳನ್ನು ಕೊಡಲಾಗುತ್ತಿದೆ. ನನಗೆ ಪ್ರೇಕ್ಷಕರ ಸೀಟಿನ ಮುಂದೆ ಯಾವುದೇ ಪಿಲ್ಲರ್ ಬರಬಾರದು. ನನಗೆ ಎಂತಹ ಡಿಸೈನ್ ಬೇಕೆಂದರೆ ಒಳಗಡೆ ಮೇಲ್ಚಾವಣಿಗೆ ಯಾವುದೇ ರೀತಿಯ ಪಿಲ್ಲರ್ ಇರದೇ ಇರಬೇಕು. ಅಲ್ಲಿ ಆಟವನ್ನು 1,32,000 ಮಂದಿ ನೋಡುವಂತಿರಬೇಕು. ಅಂತಹ ವಿಸ್ತಾರವಿರಬೇಕು. ಯಾವುದೇ ಸ್ತಂಭವು ಪ್ರೇಕ್ಷಕರ ನೋಟಕ್ಕೆ ಅಡ್ಡವಾಗಿರಬಾರದು. ಅವರಿಗೆ ಯಾವುದೇ ರೀತಿಯ ಸಮಸ್ಯೆಯಾಗಬಾರದು. ಈ ಡಿಸೈನ್ ಹೇಗಿರಬೇಕೆಂದರೆ, ಒಂದು ವೇಳೆ ರಾತ್ರಿ ಸಮಯದಲ್ಲಿ ಮ್ಯಾಚ್ ನಡೆದರೆ ಆಟಗಾರರ ನೆರಳು ಕೂಡ ಕಾಣಿಸಬಾರದು. ಅಂತಹ ಲೈಟ್ಸ್ ಅನ್ನು ಅಳವಡಿಸಬೇಕು. ಈ ಡಿಸೈನ್ಗೋಸ್ಕರ ನಿಮಗೆ ಸಮಯ ತುಂಬಾ ಕಡಿಮೆ ಇರುತ್ತದೆ. ಆ ಸಮಯದಲ್ಲಿಯೇ ಎಲ್ಲವೂ ಮುಗಿಯಬೇಕು. ಹೀಗೆ ಪ್ರತಿಯೊಂದನ್ನು ವಿವರವಾಗಿ ತಿಳಿಸುತ್ತಾ ನರೇಂದ್ರ ಮೋದಿಯವರು ಮೀಟಿಂಗ್ ಅಲ್ಲಿ ಹೇಳಿದರು. ಈ ಮೀಟಿಂಗ್ ಮುಕ್ತಾಯವಾಯಿತು. ಈ ಪ್ರಪಂಚದಲ್ಲಿಯೇ ಅತಿ ದೊಡ್ಡದಾದ ಸ್ಟೇಡಿಯಂ ಮೇಲ್ಭಾಗವು ಯಾವುದೇ ಪಿಲ್ಲರ್ಗಳ ಸಹಾಯವಿಲ್ಲದೆ ಹೇಗೆ ನಿಂತಿದೆ, ಅದನ್ನು ನಿರ್ಮಿಸಲು ಎಂತಹ ವಸ್ತುಗಳನ್ನು ಉಪಯೋಗಿಸಲಾಯಿತು, ಇದರಲ್ಲಿ ಅವರಿಗೆ ಯಾವ ಯಾವ ಸಮಸ್ಯೆಗಳು ಎದುರಾದವು, ಆಟಗಾರರ ನೆರಳು ಸಹ ಬಾರದಂತೆ ಈ ಲೈಟ್ಸ್ ಅನ್ನು ಹೇಗೆ ತಯಾರು ಮಾಡಿದರು. ಸ್ನೇಹಿತರೆ, ಇಂತಹ ಸಂದೇಹಗಳ ಜೊತೆ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಸ್ಟೇಡಿಯಂ ಆದ ನರೇಂದ್ರ ಮೋದಿ ಸ್ಟೇಡಿಯಂ ಬಗ್ಗೆ ಆಸಕ್ತಿಕರ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೂ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, 3,600 ಮಂದಿ ಕೆಲಸಗಾರರು 38 ತಿಂಗಳುಗಳ ಕಾಲ ಸತತವಾಗಿ ಪಟ್ಟಂತಹ ಕಷ್ಟದ ಫಲಿತಾಂಶವೇ ಈ ಪ್ರಪಂಚದ ಅತಿ ದೊಡ್ಡ ಸ್ಟೇಡಿಯಂ ಎಂದು ಕರೆಸಿಕೊಳ್ಳುವ ನರೇಂದ್ರ ಮೋದಿ ಸ್ಟೇಡಿಯಂ. ಸ್ನೇಹಿತರೆ, ಈ ಸ್ಟೇಡಿಯಂ ಅನ್ನು ಗುಜರಾತ್ನಲ್ಲಿದ್ದ ಹಳೆಯ ಸ್ಟೇಡಿಯಂ ಇದ್ದ ಜಾಗದಲ್ಲೇ ನಿರ್ಮಿಸಿದ್ದಾರೆ. ಈ ಹಳೆ ಸ್ಟೇಡಿಯಂ ಅನ್ನು ನಿರ್ಮಿಸಿ 30 ವರ್ಷಗಳಾಗಿತ್ತು. ಅದನ್ನು ಗಮನಿಸಿದಂತಹ ಗುಜರಾತ್ ಕ್ರಿಕೆಟ್ ಬೋರ್ಡ್ ಸ್ಟೇಡಿಯಂ ಅನ್ನು ಪುನರ್ ನಿರ್ಮಾಣ ಮಾಡುವ ಅವಶ್ಯಕತೆ ಇದೆ ಎಂದು ಭಾವಿಸುತ್ತಾರೆ. ಇದನ್ನು ಹೊಸದಾಗಿ ನಿರ್ಮಿಸಬೇಕೆಂದು ನಿರ್ಧರಿಸುತ್ತಾರೆ. ಹಳೆ ಸ್ಟೇಡಿಯಂ ಅನ್ನು ಸಂಪೂರ್ಣ ಡೆಮಾಲಿಶ್ ಮಾಡಲು ಶುರು ಮಾಡುತ್ತಾರೆ. ಸ್ಟೇಟ್ ಕ್ರಿಕೆಟ್ ಬೋರ್ಡ್ ಈ ಪ್ರಾಜೆಕ್ಟ್ ಅನ್ನು ಒಂದು ಕಂಪನಿಗೆ ಕೊಡಬೇಕೆಂದು ನಿರ್ಧರಿಸುತ್ತದೆ. ಅದು ಎಂತಹ ಕಂಪನಿ ಎಂದರೆ, ಅವರು ಈ ಮುಂಚೆಯೇ ಹೇಳಿದಂತಹ ಎಲ್ಲಾ ಕಂಡೀಷನ್ಗಳನ್ನು ಒಪ್ಪುವಂತಿರಬೇಕು. ಇಂತಹ ಸಂಪೂರ್ಣ ಜವಾಬ್ದಾರಿಯನ್ನು L&T ಕಂಪನಿ ತೆಗೆದುಕೊಂಡಿತ್ತು. L&T ಕಂಪನಿಯ ಬಗ್ಗೆ ನಿಮಗೆ ಹೆಚ್ಚಿಗೆ ಹೇಳುವಂತಿಲ್ಲ, ಏಕೆಂದರೆ ಇದು ಭಾರತವೇ ಅಲ್ಲದೆ ಬೇರೆ ಬೇರೆ ದೇಶಗಳಲ್ಲೂ ಹೆಸರುವಾಸಿಯಾಗಿದೆ. ಲೋಟಸ್ ಟೆಂಪಲ್ ನಿಂದ ಹಿಡಿದು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ಕೂಡ ನಿರ್ಮಿಸಿದಂತಹ ಕಂಪನಿ ಇದು. ಆದರೆ ಈ ಬಾರಿ ಇವರು ಕೈಗೊಂಡಂತಹ ಕೆಲಸ ಬಹಳ ಕಷ್ಟಕರವಾದುದು, ಏಕೆಂದರೆ ಈ ಬಾರಿ ಅವರ ಬಳಿ ಕೇವಲ 3 ವರ್ಷಗಳು 2 ತಿಂಗಳು ಮಾತ್ರವೇ ಇರುತ್ತದೆ. L&T ಕಂಪನಿ ತಕ್ಷಣವೇ ಈ ಪ್ರಾಜೆಕ್ಟ್ ಅನ್ನು ಶುರು ಮಾಡುತ್ತದೆ. ಆಸ್ಟ್ರೇಲಿಯಾದಿಂದ ಒಬ್ಬ ಇಂಜಿನಿಯರ್ ಅನ್ನು ಕರೆಸುತ್ತಾರೆ, ಡಿಸೈನ್ ಶುರು ಮಾಡುತ್ತಾರೆ. ಆಂಡ್ರ್ಯೂ ಜೇಮ್ಸ್ ಎನ್ನುವ ಇಂಜಿನಿಯರ್ ಈ ಸ್ಟೇಡಿಯಂ ಡಿಸೈನ್ ಅನ್ನು ಶುರು ಮಾಡಿದರು. ಈತನು ತನ್ನ ಸಂಪೂರ್ಣ ಕ್ರಿಯಾಶೀಲತೆಯಿಂದ ಕೆಲಸವನ್ನು ಶುರು ಮಾಡಿದರು. ಆದರೆ ಈತನ ಮನಸ್ಸು ಎರಡೇ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುತ್ತಿತ್ತು. ಮೊದಲನೆಯದು, ಪಿಲ್ಲರ್ಗಳಿಲ್ಲದೆ ಮೇಲ್ಚಾವಣಿಯನ್ನು ನಿರ್ಮಿಸುವುದು. ಎರಡನೆಯದು, ಲೈಟ್ಸ್ಗಳಿಂದ ಯಾವುದೇ ರೀತಿಯ ನೆರಳು ಬಾರದೇ ಇರುವುದು. ಮೊದಲನೆಯ ಪ್ರಶ್ನೆಗೆ ಉತ್ತರವೇನೋ ಸಿಕ್ಕಿತ್ತು. ಈತನು ಬಹಳ ವಿಶೇಷವಾದ ಪಿಲ್ಲರ್ಗಳನ್ನು ನಿರ್ಮಿಸಬೇಕೆಂದುಕೊಳ್ಳುತ್ತಾನೆ. ಅವು ಸ್ಟೇಡಿಯಂ ಔಟ್ಸೈಡ್ನಲ್ಲಿ ನಿರ್ಮಿಸಲಾಗುತ್ತದೆ. ಆಂಡ್ರ್ಯೂ ಜೇಮ್ಸ್ನ ಕೊನೆಯ ಡಿಸೈನ್ನಲ್ಲಿ 4 ಡ್ರೆಸ್ಸಿಂಗ್ ರೂಮ್ಗಳಿರುತ್ತವೆ. ಮೀಡಿಯಾ ಮತ್ತು ಪ್ರತ್ಯಕ್ಷ ಪ್ರಸಾರಕ್ಕೋಸ್ಕರವೇ ಒಂದು ಸ್ಪೆಷಲ್ ರೂಮ್ ಇರುತ್ತದೆ ಮತ್ತು ಏರ್ ಕಂಡೀಷನ್ಸ್ ಇರುವ ಒಂದು ಪ್ರಾಕ್ಟೀಸ್ ನೆಟ್ಸ್ ಇರುತ್ತದೆ. ಆದರೆ ಈ ಎಲ್ಲಾ ಡಿಸೈನ್ಗಳನ್ನು ಕಡಿಮೆ ಅವಧಿಯಲ್ಲಿಯೇ ಪೂರ್ತಿಗೊಳಿಸಬೇಕು. ಒಂದೇ ಸ್ಟೇಡಿಯಂನಲ್ಲಿ 1,32,000 ಪ್ರೇಕ್ಷಕರು ವೀಕ್ಷಿಸುವ ರೀತಿ ರೂಪುಗೊಳಿಸುವುದು ಸುಲಭವಾದ ಮಾತಲ್ಲ. ಆದರೆ ಇದರಲ್ಲಿ ಅವರಿಗೆ ಒಂದು ಸಮಸ್ಯೆ ಎದುರಾಯಿತು. ಎಲ್ಲಾ ಸೀಟುಗಳನ್ನು ಹೇಗೆ ಎಲ್ಲಿ ಇರಿಸಬೇಕು ಎಂಬುದು. ಅದಕ್ಕೋಸ್ಕರ ಒಂದು ಪ್ಲಾನ್ ಅನ್ನು ರೆಡಿ ಮಾಡುತ್ತಾರೆ. ಈ ಪ್ರೇಕ್ಷಕರ ಸೀಟ್ಸ್ ಮೇಲೆ ಮತ್ತೊಂದು ಬಾಲ್ಕನಿಯನ್ನು ರೂಪುಗೊಳಿಸಿ ಅದರಲ್ಲೂ ಕೂಡ ಸೀಟ್ಸ್ ಫಿಕ್ಸ್ ಮಾಡಬೇಕೆಂದುಕೊಂಡರು. ಕೆಳಗಡೆ 55,000 ಮತ್ತು ಮೇಲೆ ಬಾಲ್ಕನಿಯಲ್ಲಿ 70,000 ಆಸನಗಳನ್ನು ಫಿಕ್ಸ್ ಮಾಡಿದರು. ಆಂಡ್ರ್ಯೂ ಜೇಮ್ಸ್ ಡಿಸೈನ್ನಲ್ಲಿ ಮತ್ತೊಂದು ಸಮಸ್ಯೆ ಎದುರಾಯಿತು. ಈ ವಿಷಯ ಕೇಳಲು ಎಷ್ಟು ಚಿಕ್ಕದೋ ಇದನ್ನು ಪರಿಷ್ಕರಿಸುವುದು ಅಷ್ಟೇ ಕಷ್ಟ. ಅದೇನೆಂದರೆ, ಸ್ಟೇಡಿಯಂ ಪೂರ್ವ ದಿಕ್ಕಿನಲ್ಲಿ ಒಂದು ದೇವಾಲಯವಿದೆ. ಅದರಿಂದ ಯಾವಾಗಲೂ ಗಂಟೆಗಳ ಶಬ್ದ ಕೇಳಿಸುತ್ತಲೇ ಇರುತ್ತದೆ. ಮ್ಯಾಚ್ ಶುರುವಾದಾಗಿಂದಲೂ ಕೊನೆಯವರೆಗೂ ಪ್ರೇಕ್ಷಕರಿಗೆ ಎಂತಹ ಶಬ್ದಗಳು ಕೇಳಿಸಬಾರದು. ಅದೇ ಅತಿ ದೊಡ್ಡ ಸಮಸ್ಯೆಯಾಗಿತ್ತು. ಆದರೆ ಆ ಭಗವಂತನ ದಯೆಯಿಂದ ಇದಕ್ಕೂ ಪರಿಷ್ಕಾರ ದೊರಕಿತ್ತು. ಈ ಪರಿಷ್ಕಾರದಿಂದ ದೇವಾಲಯದಲ್ಲಿ ಪೂಜಿಸುತ್ತಿರುವ ಭಕ್ತರಿಗಾಗಲಿ ಅಥವಾ ಸ್ಟೇಡಿಯಂನಲ್ಲಿ ಮ್ಯಾಚ್ ನೋಡುವವರಿಗಾಗಲಿ ಯಾವುದೇ ರೀತಿಯ ಸಮಸ್ಯೆ ಎದುರಾಗುವುದಿಲ್ಲ. ನಂತರ ಆಂಡ್ರ್ಯೂ ಜೇಮ್ಸ್ ಪ್ರೇಕ್ಷಕರಿಗೆ ಯಾವುದೇ ರೀತಿಯ ಪಿಲ್ಲರ್ಗಳು ಅಡ್ಡವಾಗಬಾರದೆಂದು ನಿರ್ಧರಿಸಿದರು. ವೈ ಆಕಾರದಲ್ಲಿರುವ ಪಿಲ್ಲರ್ಗಳನ್ನು ಸ್ಟೇಡಿಯಂನ ಔಟ್ಸೈಡ್ ನಿರ್ಮಿಸಬೇಕೆಂದು ನಿರ್ಧರಿಸಿದರು. ಇದರಿಂದ ಸ್ಟೇಡಿಯಂ ಇನ್ಸೈಡ್ನಿಂದಲೂ
ಸ್ಟೇಡಿಯಂ ಮೇಲ್ಛಾವಣಿಗೆ ಸಪೋರ್ಟ್ ಸಿಗುತ್ತದೆ. ಹೀಗೆ ಸುಮಾರು 5 ತಿಂಗಳುಗಳ ಕಾಲ ಎಲ್ಲವನ್ನೂ ಪರಿಶೀಲಿಸಿ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಈಗ ಒಂದು ಪರಿಪೂರ್ಣ ಸ್ಟೇಡಿಯಂ ಡಿಸೈನ್ ಅನ್ನು ಅಂದರೆ ಪ್ಲಾನಿಂಗ್ ಅನ್ನು ರೆಡಿ ಮಾಡಿದರು. ಈಗ L&T ಕಂಪನಿ ತನ್ನ ಕೆಲಸವನ್ನು ಶುರು ಮಾಡಿತು. ಒಂದೊಳ್ಳೆ ನಾಣ್ಯತೆ ಇರುವ ಸ್ಟೀಲ್ ಮತ್ತು ಸ್ಪೆಷಲ್ ಕಾಂಕ್ರೀಟ್ ನಿಂದ ಈ ಸ್ಟೇಡಿಯಂ ಅನ್ನು ನಿರ್ಮಿಸಬೇಕೆಂದು ನಿರ್ಧರಿಸುತ್ತಾರೆ. ಈ ಸ್ಟೀಲ್ ನ ನಾಣ್ಯತೆಯು ಬಹುಮುಖ್ಯ, ಏಕೆಂದರೆ ಇದೇ ಸ್ಟೇಡಿಯಂನ ನಾಣ್ಯತೆ ಮತ್ತು ಆಯುಷ್ಯ. ಮತ್ತೊಂದು ಕಡೆ ಕ್ಯಾಸ್ಟಿಂಗ್ ಕೆಲಸವೂ ಶುರುವಾಯಿತು. ಸ್ಟೇಡಿಯಂ ನಿರ್ಮಾಣದ ಅತಿ ದೊಡ್ಡ ಭಾಗವೆಂದರೆ ಈ ವೈ ಆಕಾರದ ಪಿಲ್ಲರ್ಗಳು, ಏಕೆಂದರೆ ಸ್ಟೇಡಿಯಂನ ಪೂರ್ತಿ ಮೇಲ್ಛಾವಣಿಯು ಇವುಗಳ ಮೇಲೆಯೇ ನಿಂತಿರುತ್ತದೆ. ಒಂದೊಂದು ಪಿಲ್ಲರ್ ಅನ್ನು ನಿರ್ಮಿಸಲು 600 ಕೆಜಿಗಳಿಗಿಂತಲೂ ಹೆಚ್ಚು ಸಿಮೆಂಟ್ ಬೇಕಾಗುತ್ತದೆ. ಇದನ್ನು ಕೆಳಗೆ ಹಾಕಿದ ನಂತರ ಕನಿಷ್ಠ 10 ದಿನಗಳಾದರೂ ಅದು ಗಟ್ಟಿಯಾಗಲು ಬಿಡುತ್ತಾರೆ. ಈ ಸ್ಟೇಡಿಯಂ ಕಂಪ್ಲೀಟ್ ಮಾಡಲು 8,000 ಕ್ಯಾಸ್ಟಿಂಗ್ ವಸ್ತುಗಳ ಅವಶ್ಯಕತೆ ಇದೆ. ಇವುಗಳನ್ನು ತಯಾರು ಮಾಡಲು ಸರಿಸುಮಾರು 45,000 ಮೆಟ್ರಿಕ್ ಟನ್ ಸಿಮೆಂಟ್ಗಿಂತಲೂ ಹೆಚ್ಚಿನ ಸಿಮೆಂಟ್ ಬೇಕಾಗುತ್ತದೆ. ಪ್ರಪಂಚದಲ್ಲಿರುವ ಬೆಸ್ಟ್ ಮಷಿನ್ಗಳನ್ನು ಮತ್ತು ಕ್ರೇನ್ಗಳನ್ನು ಉಪಯೋಗಿಸಿ ಈ ಸ್ತಂಭಗಳನ್ನು ಸರಿಯಾದ ಜಾಗಗಳಲ್ಲಿ ಫಿಕ್ಸ್ ಮಾಡಲು ಶುರು ಮಾಡುತ್ತಾರೆ. ಈ ರೀತಿಯಾಗಿ 84 ಪಿಲ್ಲರ್ಗಳನ್ನು ಹಾಕಿದ್ದಾರೆ. ಪ್ರತಿಯೊಂದು ಪಿಲ್ಲರ್ನ ತೂಕವು ಸರಿಸುಮಾರು 280 ಟನ್ಗಳಷ್ಟಿರುತ್ತದೆ. ಇದು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ತೂಕಕ್ಕಿಂತಲೂ ಅತಿ ಹೆಚ್ಚಿರುತ್ತದೆ. ಈ ಒಂದೊಂದು ಸ್ತಂಭವು 30 ಮೀಟರ್ಗಳ ಎತ್ತರದೊಂದಿಗೆ 10 ಅಂತಸ್ತುಗಳ ಬಿಲ್ಡಿಂಗ್ ಅನ್ನು ಸಹ ತಡೆಯುವ ಶಕ್ತಿಯನ್ನೊಂದಿರುತ್ತದೆ. ಇಂಜಿನಿಯರ್ಗಳು ಒಂದೊಳ್ಳೆ ಡಿಸೈನ್ ಅನ್ನು ಪೂರ್ತಿ ಮಾಡಿದರು. ಸ್ನೇಹಿತರೆ, ನಮಗೆಲ್ಲರಿಗೂ ತಿಳಿದಿದೆ ಅಹಮದಾಬಾದ್ ಭೂಕಂಪಗಳಿಗೆ ತವರು ಮನೆಯೆಂದು. ಇಂಜಿನಿಯರ್ಗಳು ಇದನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಡಿಸೈನ್ ಅನ್ನು ಶುರು ಮಾಡಿದರು. ಏಕೆಂದರೆ ಯಾವುದೇ ಭೂಕಂಪದಿಂದಲೂ ಯಾವುದೇ ನಷ್ಟವು ಸಂಭವಿಸಬಾರದಲ್ಲವೇ. ಈಗಾಗಲೇ 1 ವರ್ಷ ಕಳೆದು ಹೋಯಿತು. ಪಿಲ್ಲರ್ಗಳು ಮತ್ತು ಸೀಟಿಂಗ್ನ ಸ್ಟ್ರಕ್ಚರ್ಗಳ ಜೊತೆಗೆ ಕೆಲಸವು ಶುರುವಾಗಿದೆ. ಹೀಗೆ ಕೆಲಸ ನಡೆಯುತ್ತಾ ಸ್ಟೇಡಿಯಂನ ರೂಪುರೇಷೆಗಳು ಬಂದವು. ಈ ಸ್ಟೇಡಿಯಂ ನಿರ್ಮಾಣದಲ್ಲಿ ಭೂಕಂಪವನ್ನು ತಡೆಯುವ ರೀತಿ ನಿರ್ಮಿಸಬೇಕು. ಇದಕ್ಕೋಸ್ಕರವೇ ಈ ಜವಾಬ್ದಾರಿಯನ್ನು ಒಂದು ಅಮೆರಿಕ ಕಂಪನಿಗೆ ಕೊಟ್ಟರು. ಅದೇ ವಾಲ್ಟರ್ ಪಿ ಮೂರೆ. ಈ ಕಂಪನಿಯು ಅಂತಾರಾಷ್ಟ್ರೀಯ ಕಂಪನಿಗಳಲ್ಲಿಯೇ ಪ್ರತಿಷ್ಠಿತವಾದ ಕಂಪನಿಯಾಗಿದೆ. ಡಂಬಾಕಾರದ ಸ್ಟೇಡಿಯಂ ಅನ್ನು ನಿರ್ಮಿಸಿದ ಕೀರ್ತಿ ಈ ಕಂಪನಿಯದು. ಅಹಮದಾಬಾದ್ ಭೂಕಂಪಗಳು ಹೆಚ್ಚಿಗೆ ಸಂಭವಿಸುವ ಪ್ರದೇಶ, ಆದ್ದರಿಂದ ಭೂಕಂಪಕ್ಕೂ ಜಗ್ಗದ ಮೇಲ್ಛಾವಣಿಯನ್ನು ನಿರ್ಮಿಸಬೇಕು. ಇದರ ಸಂಪೂರ್ಣ ಜವಾಬ್ದಾರಿಯನ್ನು ವಾಲ್ಟರ್ ಪಿ ಮೂರೆ ಕಂಪನಿಯು ತೆಗೆದುಕೊಂಡಿತು. ಈ ಕಂಪನಿಗೆ ನಮ್ಮ ಭಾರತವು ಕೊಟ್ಟಂತಹ ಮೊಟ್ಟ ಮೊದಲ ಪ್ರಾಜೆಕ್ಟ್ ಇದಾಗಿದೆ. ಪ್ರೇಕ್ಷಕರ ಮುಂದೆ ಪಿಲ್ಲರ್ಗಳು ಬರಬಾರದೆಂಬ ಉದ್ದೇಶದಿಂದ ಪ್ರತ್ಯೇಕ ಪಿಲ್ಲರ್ಗಳನ್ನು ತಯಾರು ಮಾಡಿ ಸ್ಟೇಡಿಯಂನ ಔಟ್ಸೈಡ್ ನಿರ್ಮಿಸುತ್ತಾರೆ. ಇದಾದ ನಂತರ ಒಂದು ಕಂಪ್ರೆಷನ್ ರಿಂಗ್ ಅನ್ನು ಅಳವಡಿಸುತ್ತಾರೆ. ಈ ಕಂಪ್ರೆಷನ್ ರಿಂಗ್ ಮೂಲಕ ತಯಾರು ಮಾಡಿದ ಮೇಲ್ಛಾವಣಿ ಪ್ರೇಕ್ಷಕರ ಮೇಲೆ ಇರುತ್ತದೆ. ಈ ಮೇಲ್ಛಾವಣಿಯ ಸ್ಥಾನವನ್ನು ಫಿಕ್ಸ್ ಮಾಡಲು ಇಟಲಿಯಿಂದ ಇಂಜಿನಿಯರ್ಗಳನ್ನು ಕರೆಸುತ್ತಾರೆ. ಇವುಗಳಲ್ಲಿ 1,000 ಮೀಟರ್ಗಳ ಕೇಬಲ್ಗಳನ್ನು ಅಳವಡಿಸುತ್ತಾರೆ. ಎಲ್ಲವನ್ನೂ ಪರಿಶೀಲಿಸಿ ಎಲ್ಲವೂ ಓಕೆ ಆದ ಮೇಲೆಯೇ ಈ ಪ್ರತ್ಯೇಕ ಮೇಲ್ಛಾವಣಿಯ ಸ್ಥಾನವನ್ನು ಫಿಕ್ಸ್ ಮಾಡಿದರು. ಸ್ಟೇಡಿಯಂನ 4 ದಿಕ್ಕುಗಳಿಂದಲೂ ಈ ಮೇಲ್ಛಾವಣಿಯನ್ನು ಸರಿಯಾಗಿರಿಸಬೇಕಾಗುತ್ತದೆ, ಏಕೆಂದರೆ ಆಗ ಮಾತ್ರವೇ ಈ ಮೇಲ್ಛಾವಣಿಯು ಸರಿಯಾಗಿರುತ್ತದೆ. ಈ ಪ್ರೋಸೆಸ್ ಎಲ್ಲವೂ ಕಂಪ್ಲೀಟ್ ಆದ ಮೇಲೆ ಸ್ಟೀಲ್ ಕೇಬಲ್ಸ್ ಇರುವ ಈ ಸ್ಟ್ರಕ್ಚರ್ ಗಾಳಿಯಲ್ಲಿ ಸುಮಾರು 40 ಮೀಟರ್ಗಳ ಎತ್ತರದಲ್ಲಿ ಫಿಕ್ಸ್ ಆಗುತ್ತದೆ. ಈ ಮೇಲ್ಛಾವಣಿಯಲ್ಲಿ ಫ್ಯಾಬ್ರಿಕ್ ಅನ್ನು ಅಳವಡಿಸುವ ಜವಾಬ್ದಾರಿಯನ್ನು ಇನ್ನೊಂದು ಟೀಮ್ಗೆ ವಹಿಸುತ್ತಾರೆ. ಸ್ನೇಹಿತರೆ, ಈಗ ಸಮಯ ಬಹಳ ಕಡಿಮೆ ಇದೆ, ಆದರೆ ಕೆಲಸವು ಬಹಳಷ್ಟಿದೆ. 35 ಸ್ಕ್ವೇರ್ ಮೀಟರ್ಗಳಿರುವ ಜಪಾನ್ ಫ್ಯಾಬ್ರಿಕ್ ಅನ್ನು ಮೇಲ್ಛಾವಣಿಯ ಸ್ಟ್ರಚರ್ ಮೇಲೆ ಸರಿಯಾಗಿ ಫಿಕ್ಸ್ ಮಾಡುವುದು ಮುಗಿಯಿತು. ಇದು ಸಂಪೂರ್ಣವಾಗಿ ಫೈರ್ ಪ್ರೂಫ್ ಎಂದು ಇಂಜಿನಿಯರ್ಗಳು ಹೇಳುತ್ತಾರೆ. ಇದರಿಂದ ಸ್ಟೇಡಿಯಂನ ಮೇಲ್ಛಾವಣಿಯು ವಿಶೇಷ ಹಾಗೂ ವಿಶಿಷ್ಟವಾಗಿರುತ್ತದೆ. ಇದಾದ ನಂತರ ಸ್ಟೇಡಿಯಂನ ಕೆಲಸಗಳೆಲ್ಲವೂ ಮುಗಿಯುತ್ತಾ ಬಂದಿವೆ, ಆದರೆ ಇನ್ನು 5 ತಿಂಗಳುಗಳ ಕಾಲ ಮಾತ್ರ ಉಳಿದಿದೆ. ಇದಕ್ಕೋಸ್ಕರ ಟೀಮ್ ಮೈದಾನವನ್ನು ವೇಗವಾಗಿ ಡಿಸೈನ್ ಮಾಡಬೇಕೆಂದು ನಿರ್ಧಾರ ಮಾಡಿಕೊಂಡು ಆ ಕಾರ್ಯವನ್ನು ಶುರು ಮಾಡುತ್ತದೆ. ಮೈದಾನವನ್ನು ಪರ್ಫೆಕ್ಟ್ ಆಗಿ ರೆಡಿ ಮಾಡುವುದು ಬಹಳ ಕಷ್ಟವಾದ ಕೆಲಸ, ಏಕೆಂದರೆ ಪ್ರತಿಷ್ಠಿತ ಮ್ಯಾಚ್ಗಳು ಒಳ್ಳೆಯ ಮೈದಾನಗಳಲ್ಲಿಯೇ ನಡೆಯುವುದು. ಚರಿತ್ರೆಯಲ್ಲಿ ನಡೆದಂತಹ ಕ್ರಿಕೆಟ್ ಮ್ಯಾಚ್ಗಳನ್ನು ಗಮನಿಸುವುದಾದರೆ ಮೈದಾನವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಒಂದು ಮೈದಾನದ ಪಿಚ್ ಸರಿಯಾಗಿಲ್ಲದಿದ್ದರೆ ಮ್ಯಾಚ್ಗಳ ಮೇಲೆ ಪ್ರಭಾವ ಬೀರುತ್ತದೆ. ಈ ನರೇಂದ್ರ ಮೋದಿ ಸ್ಟೇಡಿಯಂ ಸರಿಸುಮಾರು 17,000 ಅಡಿಗಳ ವಿಸ್ತಾರವಿದೆ. ಸ್ಟೇಡಿಯಂ ಅಲ್ಲಿ ಸುಮಾರು 11 ಪಿಚ್ಗಳನ್ನು ತಯಾರು ಮಾಡಲಾಗಿದೆ. ಪಿಚ್ಗಳ ಕೆಲಸ ಮುಗಿದ ಬಳಿಕ ಅಮೆರಿಕದಿಂದ ಸುಮಾರು 250 ಕೆಜಿಗಳ ಬರ್ಮುಡಾ ಗ್ರಾಸ್ ಅನ್ನು ತಂದು ನೆಡಲಾಯಿತು. ಈ ಬರ್ಮುಡಾ ಗ್ರಾಸ್ ಅನ್ನು ಹೇಗೆ ತಯಾರಿಸಿದ್ದಾರೆಂದರೆ ಅದು ಬಾಲ್ ತಿರುಗುವುದಕ್ಕೂ ಹೆಚ್ಚು ಕಡಿಮೆಯಾಗದಂತೆ ಫೀಲ್ಡ್ ಮನ್ಸ್ಗಾಗಲಿ ಮತ್ತು
ಬ್ಯಾಟ್ಸ್ಮನ್ಗಾಗಲಿ ಯಾವುದೇ ರೀತಿಯ ತೊಂದರೆಯಾಗದಂತೆ ತಯಾರಿಸಿದರು. ಇದು ಕಂಪ್ಲೀಟ್ ಆದ ಮೇಲೆ ಇನ್ನು ಸ್ಪೆಷಲ್ ಲೈಟ್ಸ್ ಅನ್ನು ಅಳವಡಿಸುವ ಕೆಲಸ ಉಳಿದಿದೆ. ಆ ಲೈಟ್ಸ್ ಅನ್ನು ಹೇಗೆ ಅಳವಡಿಸಬೇಕೆಂದರೆ, ಪ್ಲೇಯರ್ ಆಟವಾಡುವಾಗ ಯಾವುದೇ ರೀತಿಯ ನೆರಳು ಬರಬಾರದು. ಬೇರೆ ಬೇರೆ ಇತರ ಸ್ಟೇಡಿಯಂಗಳಲ್ಲಿರುವ ಲೈಟ್ಸ್ ಗಳಿಂದ ಆಟಗಾರರ ನೆರಳು ಬರುತ್ತದೆ, ಆದರೆ ಈ ಸ್ಟೇಡಿಯಂ ಅಲ್ಲಿ ಆ ರೀತಿ ಸಮಸ್ಯೆ ಬರಬಾರದೆಂದು ನಿರ್ಧರಿಸಿದರು. ಅದಕ್ಕೋಸ್ಕರವೇ 15,000 ವ್ಯಾಟ್ಸ್ ಗಳ ಪ್ರತ್ಯೇಕವಾದ ಲೈಟ್ಸ್ ಗಳನ್ನು ತರಿಸಿದ್ದಾರೆ. ಇದನ್ನು ಯಾವ ಹ್ಯಾಂಗಲ್ ನಲ್ಲಿ ಸೆಟ್ ಮಾಡಿದ್ದಾರೆ ಎಂದರೆ, ಇವುಗಳಿಂದ ಗ್ರೌಂಡ್ಸ್ ನಲ್ಲಿ ಯಾವುದೇ ನೆರಳಿನ ಡಿಸ್ಟರ್ಬೆನ್ಸ್ ಇಲ್ಲದಂತೆ ಅಳವಡಿಸಿದ್ದಾರೆ. ಇನ್ನೊಂದು ವಿಚಿತ್ರ ಹಾಗೂ ವಿಶೇಷವೆಂದರೆ, ಈ ಹುಲ್ಲಿನ ಕೆಳಗಡೆ ಒಂದು ಹೈಟೆಕ್ ಡ್ರೈನೇಜ್ ಸಿಸ್ಟಮ್ ಅನ್ನು ಅಳವಡಿಸಿದ್ದಾರೆ. ಒಂದು ವೇಳೆ ಭಾರಿ ಮಳೆಯಾದರೆ ಕೇವಲ ಅರ್ಧ ಗಂಟೆಯಲ್ಲಿಯೇ ಈ ಫೀಲ್ಡ್ ನಲ್ಲಿ ಬರುವ ಮಳೆ ನೀರನ್ನೆಲ್ಲ ಹೊರಗೆ ಹಾಕುವ ಸಾಮರ್ಥ್ಯವನ್ನು ಇದು ಹೊಂದಿದೆ. 34 ತಿಂಗಳುಗಳ ಕಾಲ ಮುಗಿದಿದೆ. ಸ್ಟೇಡಿಯಂ ಸುಮಾರು ಎಲ್ಲವೂ ರೆಡಿಯಾಗಿದೆ. ಗುಜರಾತ್ನ ಕ್ರಿಕೆಟ್ ಸ್ಟೇಡಿಯಂ ಪ್ರಪಂಚದ ಅತಿದೊಡ್ಡ ಸ್ಟೇಡಿಯಂ ಆಗಿ ತಯಾರಾಯಿತು. ಸ್ಟೇಡಿಯಂ ಔಟ್ಸೈಡ್ ನಲ್ಲಿ ಕಾಪರ್ ವೇವ್ಸ್ ಅನ್ನು ಅಳವಡಿಸಿದ್ದಾರೆ. ಸ್ಟೇಡಿಯಂ ಸುತ್ತಲೂ ವಿಶಾಲವಾದ ಜಾಗವಿದ್ದು ಆರಾಮವಾಗಿ ಸ್ಟೇಡಿಯಂನ ಸುತ್ತಲೂ ವೀಕ್ಷಿಸಬಹುದು. ಸಾವಿರಾರು ಜನರ ಕಠಿಣ ಪರಿಶ್ರಮದಿಂದ ಒಂದು ಸುಂದರವಾದ ಪ್ರಪಂಚದ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣವಾಯಿತು. ಅದೇ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.